ಪಾವತಿ ಮತ್ತು ಅರಿವು ವಿಕಲಚೇತನ ಸಂಸ್ಥೆ ಆಶ್ರಯದಲ್ಲಿ ಇತ್ತೀಚೆಗೆ ಕ್ರಿಸ್ಮಸ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಲಯನ್ಸ್ ಕ್ಲಬ್ ಬೆಂಗಳೂರು ನೇತ್ರಾವತಿ ಮತ್ತು ಅರಿವು ವಿಕಲಚೇತನ ಸಂಸ್ಥೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಶಾಸಕರಾದ ಜೆಆರ್ ಲೋಬೋ ಅವರು ಹಾಗೂ ಅತಿಥಿ ಗಣ್ಯರು ಕ್ರಿಸ್ಮಸ್ ಆಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶಾಸಕರಾದ ಜೆಆರ್ ಲೋಬೋರವರು ಮಾತನಾಡಿ, ಹಲವು ಧರ್ಮಗಳು, ಸಂಸ್ಕೃತಿಗಳು, ಜಾತಿಗಳು, ಭಾಷೆಗಳು ಇದೆಲ್ಲ ಕೂಡಿರುವ ದೇಶ ನಮ್ಮದು. ಈ ದೇಶದಲ್ಲಿ ಎಲ್ಲ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಅದರಲ್ಲಿ ಒಂದು ಹಬ್ಬ ಕ್ರಿಸ್ಮಸ್. ಇಲ್ಲಿ ಎಲ್ಲರೂ ಒಂದಾಗಿ ಈ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಾ ಬರುತ್ತಿದ್ದಾರೆ ಎಂದರು. ಇದೊಂದು ವಿಶೇಷ ಕಾರ್ಯಕ್ರಮ, ಯಾಕೆಂದರೆ ನಮ್ಮ ಈ ಒಂದು ಕಾರ್ಯಕ್ರಮ ಮಾಡುವುದು ಇದೊಂದು ಅಸಾಮಾನ್ಯವಾಗಿರುವಂಥ ಕೆಲಸ. ಸಾಮಾನ್ಯವಾಗಿ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯುವುದು ಅದೊಂದು ವಿಶೇಷ. ಇಂಥ ಮಕ್ಕಳಿಗೆ ತರಬೇತಿ ಮಾಡುವುದು, ಅವರನ್ನು ಈ ಒಂದು ಮೇನ್ ಸ್ಟ್ರೀಮ್ಗೆ ತರಲಿಕ್ಕೆ ಪ್ರಯತ್ನವನ್ನು ಮಾಡುವುದು, ಇದು ನಮಗೆ ಯೋಚಿಸಲಿಕ್ಕೂ ಕಷ್ಟವಾಗುವಂಥ ವಿಚಾರ. ಒಂದು ಮಗು ಒಂದು ಮನೆಯಲ್ಲಿ ನಮ್ಮ ಒಬ್ಬೊಬ್ಬರನ್ನು ನೋಡ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಇಷ್ಟೊಂದು ಮಕ್ಕಳನ್ನು ಒಂದು ಕಡೆಯಲ್ಲಿ ತರಬೇತಿ ಮಾಡುವಾಗ ಅದಕ್ಕೆ ಸಮಾಜಮುಖಿಯಾದ ಚಿಂತನೆ ಇದ್ರೆ ಮಾತ್ರ ಇದು ಆಗ್ಲಿಕ್ಕೆ ಸಾಧ್ಯ. ಇವತ್ತಿಗೆ ಪೂರ್ಣಿಮ ಭಟ್ರವರು ಮತ್ತು ಅವರ ಸಂಗಡಿಗರು ಜೊತೆಸಲಿ ಸೇರಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸಮಾಜವನ್ನು ಕಟ್ಟುವಂಥ ಕೆಲಸ, ಕುಟುಂಬಗಳನ್ನು ಕಟ್ಟುವಂಥ ಕೆಲಸ. ಪ್ರತಿಯೊಬ್ಬ ವ್ಯಕ್ತಿಯು ದೇಶದ ದೇವರ ಒಂದು ವಿಶೇಷ ಕೊಡುಗೆ. ಪ್ರತಿಯೊಬ್ಬ ಒಂದು ವ್ಯಕ್ತಿಯ ಸೃಷ್ಟಿಯು ಕೂಡ ಅದೊಂದು ವಿಶೇಷ ಕೊಡುಗೆ. ನಾವು ನಮ್ಮಷ್ಟಕ್ಕೆ ನಮ್ಮ ಬಗ್ಗೆ, ನಮ್ಮ ಶರೀರದ ಬಗ್ಗೆ ನಾವು ಆಲೋಚನೆ ಮಾಡಿದರೆ ನಮ್ಮ ಶರೀರದ ಅದ್ಭುತಗಳು, ನಮ್ಮ ಶರೀರದ ಕಂಪ್ಯೂಟರ್ ಅದು ನಮಗೆ ಯೋಚಿಸಲಿಕ್ಕೂ ಸಾಧ್ಯ ಇಲ್ಲ. ಅಂಥ ವಿಶೇಷವಾದ ಕೊಡುಗೆ ಪ್ರತಿಯೊಬ್ಬ ವ್ಯಕ್ತಿ. ಹ್ಯೂಮನ್ ರಿಸೋರ್ಸ್ ಇಸ್ ದ ಗ್ರೇಟೆಸ್ಟ್ ರಿಸೋರ್ಸ್. ಅದನ್ನು ನಾವು ಬಳಸುವಂಥದ್ದು ರೀತಿ, ತರಬೇತಿ ಮಾಡುವಂಥ ರೀತಿಯ ಮೇಲೆ ನಾವು ಹೊಂದ್ಕೊಂಡಿದ್ದೀವಿ. ಇವತ್ತಿಗೆ ನಮ್ಮ ದೇಶದಲ್ಲಿ ನಮಗೆ ಒಂದು ಬಹಳ ಒಂದು ಅಭಿಮಾನದ ವಿಚಾರ ಎಂದರೆ, ಹಲವು ಧರ್ಮಗಳು, ಹಲವು ಸಂಸ್ಕೃತಿಗಳು, ಹಲವು ಜಾತಿಗಳು, ಹಲವು ಭಾಷೆಗಳು ಇದೆಲ್ಲದ ಕೂಡಿರುವಂಥ ದೇಶ. ಬಹುಶಃ ನಮ್ಮಲ್ಲಿತ್ತು ಒಂದು ಹಲವುತನ ಬೇರೆ ಯಾವತ್ತಲೂ ಕೂಡ ಅಷ್ಟು ಕಾಣಬರ್ಲಿಕ್ಕಿಲ್ಲ. ಎಲ್ಲ ಮದವರು ಇಲ್ಲಿದ್ದಾರೆ, ಎಲ್ಲ ಹಬ್ಬಗಳು ಇವೆ, ಎಲ್ಲವನ್ನು ಕೂಡ ನಾವು ಅನುಮೋದಿನಲ್ಲಿ ನಾವು ಮಾಡಿಸ್ತೇವೆ. ಅದಕ್ಕೆ ಒಂದು ಇವತ್ತು ಇವನು ನಮಗೆ ಕ್ರೂ ಅಥವಾ ನಮ್ಗೆ ಏನಾಯ್ತು ಕಂಡು ಬರ್ತೆ ಅಂದರೆ, ಇವತ್ತಿನ ಈ ಒಂದು ಕ್ರಿಸ್ಮಸ್ ಹಬ್ಬದ ಒಂದು ಆಚರಣೆ. ಕ್ರಿಸ್ಮಸ್ ಹಬ್ಬ ಜಗತ್ತಿಗೆ ಮಾತ್ರವಲ್ಲ, ವಿಶೇಷವಾಗಿ ನಮಗೂ ಕೂಡ ಎಲ್ಲರಿಗೂ ಕೂಡ ಅದು ವಿಶೇಷವಾದ ಹಬ್ಬ. ಯೇಸು ಸ್ವಾಮಿಯವರು ಹುಟ್ಟಿದ ದಿವಸವನ್ನು ನಾವು ಕ್ರಿಸ್ಮಸ್ ಅಂತ ಆಚರಣೆ ಮಾಡ್ತೀವಿ. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಜೆಆರ್ ಲೋಬೋ, ಲಯನ್ಸ್ ಕ್ಲಬ್ ನೇತ್ರಾವತಿ ಅಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಅರವಿಂದ್ ರಾವ್ ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಕಾರ್ಯದರ್ಶಿ ಮತ್ತು ಲಯನ್ಸ್ ಕ್ಲಬ್ ನೇತ್ರಾವತಿ ಇದರ ಉಪಾಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ದೀಪಕ್ ರಾವ್, ಮಂಗಳೂರು ವಿಶ್ವವಿದ್ಯಾನಿಲಯದ ಸಾಮಾಜಿಕ ಕಾರ್ಯ ಇಲಾಖೆಯ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಯಶಸ್ವಿನಿ ಭಟ್ಟಂಗಾಯ, ಅರಿವು ಸಂಸ್ಥೆಯ ಸ್ಥಾಪಕರು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಪೂರ್ಣಿಮಾ, ಕೋಶಾಧಿಕಾರಿಗಳಾದ ರಾಧಾಕೃಷ್ಣ, ಸೇವಾಶ್ರಮ ಬೆಳ್ಮದ ಸ್ಥಾಪಕಿಯಾದ ಗೀತಾ ಆರ್ ಶೆಟ್ಟಿ, ಅರಿವು ಸಂಸ್ಥೆಯ ಪದಾಧಿಕಾರಿ ಡಾಕ್ಟರ್ ಕೆಎಸ್ ಭಟ್, ಲಯನ್ ಗೀತಾ ಕಲ್ಯಾಣ್ಪುರ್ ಉಪಸ್ಥಿತರಿದ್ದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು.